Yes, good morning students. Here in second UC biology, at this start of the college is any pretty anything. Mundu varadanta bhagana, I want to explain. Here, last class, what we discussed? We discussed about what you call them as a different types of contraceptives to give with me, and also what you call them as we discussed some of the concept like what you call MTPs, and also we discussed what you call a medical termination of pregnancy, when it's safe, or what is the definition of a medical termination of pregnancy. And also we discussed what you call the one of the concept called sexually transmitted, sexual contact in the Paramanta diseases. What are the mode of how it's going to transmit, what are the symptoms, and what are the prevention methods, and what are the diseases which are sexually transmitted. Otherly, which are curable and which are not curable. Those are called which are not curable, and that we have discussed what is called AIDS, hepatitis B, BF, and genital herpes. These are not curable. If for your CET purpose, you may ask these questions like this. Which are the curable diseases of sexually transmitted diseases like that? They go into HERS. Now, let me start with what you call this. Another one problem with respect to the reproductive health. Again, nowadays, the young couples are facing the problems because do not having a child. So many reasons, maybe their lifestyle of the nowadays peoples are different another because of the sedentary life they are leading, and they are working on in a computers, in sitting under the computers. So many young couples are facing this problem. They are not able to be at the child. Makkala ondu okke sadhyathe aagtirala. Adakke ee physical activities illade iruvantadu aagabodu adannu adukku sashte alla. So many defects can also occur in the both in case of males and as in the females. That is also one of the possibilities for the not having the child. That is what, let me discuss. That is the concept, what is called as infertility. Panchetana, what is called as infertility. This is a infertility. They are not fertile because of so many reasons. Yet, okay, you will know that say if a couples are, otherwise any of the one of the couple has infertile. Because this is an inability to bear a child. What do you call them? Inability to bear a child, or the inability to conceive. The pregnancy or inability to conceive, otherwise inability to bear a child, what is called them as a infertility. Now what can you know? Infertility. Infertility and even with the infertility and other even as sexual coagulation for more than 2 years. Usually sexual coagulation, you know, in case they are not, they are having a child. If they have sexual coagulation for more than nearly 2 years, then sexual coagulation, you know, if they are not able to bear a child, then they are infertile. The male or the female may be infertile. Because of so many reasons. That is what you call them as a even reason. What is a infertility and sterility and that? This is a inability to bear a child. Inability to bear a child. Inability to conceive even after a 2 years of sexual coagulation. Sexual coagulation is generally a sexual contact. They are not able to bear the child. That is the case that we can consider it as called them as an infertile or sterile. That is what is infertility? Inability to bear a child. Inability to bear a child. That is what you call them as inability to conceive. That is even they have called this 2 years of sexual coagulation. That can also be interpreted like this. Simply, it is an inability to bear a child. That is called as sterility or infertility. What are the reasons for this infertility? The reasons may be what you call them as sometimes it is a physical, it is a congenital, and some of the times we call them as a drugs, immunological, or psychological reasons may be there. What call them as a result? It may be physical, some of the psychological defects,
रिपर्ट सिस्टम व्यत फिजिकल फिजिकल रिजल्ट में भी इनेबिलिटी के रिजल्ट व्हाट आर द रीजंस रिजल्ट से भी फिजिकल और रिजल्ट से हम कर देंगे कॉन्जेनिटल कॉन्जेनिटल मींस व्हेन बर्थ इज ए बंदर बनता है ना बंदर का लिख बोलो और नेक्स्ट वन बंदर से अनदर वन इज कॉल्ड ड्रग्स इज ए ना बंदर आई बोलो ये हम कर लेते हैं ड्रग्स अथवा बड़े पास देंगे से इम्यूनोलॉजिकल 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 मींस व्हेन कर लेते हैं बॉडी में डिफेंस मैकेनिज्म लेकिन आल्सो बी रिस्पांसिबल इम्यूनोलॉजिकल और जैसे अनदर इज कॉल्ड लेने से कि मतलब कार्ड आना तो फिजिकल कॉन्जेनिटल ड्रग्स इम्यूनोलॉजिकल इवन सम टाइम साइकोलॉजिकल प्रॉब्लम्स द यंग टेंशन वरीज ऑल दिस दैट कैन आल्सो दैट इज ए अनदर फैक्टर मे बी द फैक्टर फॉर द इनएबिलिटी टू कंसीव दैट इज कॉल्ड लेने से इज इट कॉल्ड साइकोलॉजिकल वी कैन आल्सो कॉल दैट कॉल्ड साइकोलॉजिकल These are the different reasons for inability. Inability is the most important reason. The physical, then the congenital, the drugs are also immunological are also, and the psychological the mind. And then, what we call them is the tension, worries, all these. That can also lead to the what we call them is the even the inability to stay or get something. This is here even inability and other thala. Adala now that can be corrected. This inability to BRHI, some of the cases we can correct this by using certain techniques. It called as a couples care could be assisted to have their own child. Couples can have assist madabodu to have their own child through these certain techniques. Those techniques are called as a or that called as a assisted reproductive techniques. What do you call them as a the couples to those couples who are having not having a child. There may be reasons, so many reasons. What are the reasons you have to find out? After finding out that we are assisting the couples to have their own child. Avarge avarge yaruta tannade yaruta maguna padkobodu yaha kelavu techniques na kaandra certain techniques are nowadays available. Aa techniques nu upayogisukondu they can have their own child. Tannade yaruta maguna padkona sadhyade. Those techniques are what you call them as assistive sahaya madanta inta techniques gulanna navi assisted reproductive techniques what you call them as assisted reproductive techniques that is what you call ART sorry can you tell me what you call them as ART assisted reproductive techniques this is called as assisted reproductive ine before that nanu kelu self what are the defects we can found in case of males and also in case of female sometimes we are blaming the females for not having a child makkala alla tande taayigalna athwa hennu makkalne dooshisuvanta vanda maadavanta adare sometimes the male also responsible aagutte because not having a child andre the males are also responsible because the defects we can found both in case of males as well as in case of the females so sometimes what are the defects we can found in case of males males alla nodidaga ee defects na deficiency of certain hormones like FSH and LH hormones these are the responsible for the spermatogenesis the spermiogenesis agakandre males alli ee gonadotropic hormones avanta LH and FSH avugala korate indadu aagundu and sometimes what you call them as undesigned testes ee testes gulu defects na helta in males alli that cannot be asked for exam but you should know that called undesigned testes testes should be descended andre kelagade irbe and that called as kelagade irbekandre that should be present in outside the abdomen outside abdomen sac which is that sac alle beko scutum then the temperature of the testes is there in at it can be compared to body temperature is less than the body temperature 102 degree temperature less than compared to the body temperature that promotes spermatogenesis adagala ina descent aagilla andre but avu bartale ina defects the congenital defect ante helidru athare idre undescended aadru sir spermatogenesis agala alage male is responsible
And also sometimes it defects in the penis. And also sometimes it is defect in what you call them as a ascites conducting ducts like epididymis. What you call them as a vasa efferentia, vasa differentia, ejaculated duct. These ducts are a blockage. That is a maybe problem. And blockage in the sperm ducts. And also sometimes the sperms are semen is producing, the sperm count is very less, negligible, azoospermia. Sometimes what you call it is sperms are very less, oligospermia, few sperms are there, then they are not able to fertilize the egg. And in sometimes he may be suffering from some disease called STDs, sexually transmitted disease, that is also linked to what you call infertility. These are the some of the defects we can form in case of male individuals. Okay, let me come to see what are the defects we can notice in case of the females. Females are the alien defects for the right? Because the deficiency of the hormones, gonadotropic hormones like FSH and LH, they are responsible for maturation of the gonadotropic and follicle and release of the egg. LH is releasing the egg, maturation of the follicles, the FSH hormones, egg. ಇವುಗಳ ಕೊರತೆ ಆಗಿರ್ಬೋದು. ಅಂಡ್ ಆಲ್ಸೋ ಡಿಫೆಕ್ಟ್ಸ್ ಇನ್ ಕೇಸ್ ಆಫ್ ದಿ ಕಾಲ್ಡ್ ವಜೈನ ಸರಿ ಇಲ್ಲದೆ ಇರ್ಬೋದು, ಅಥವಾ ಯುಟ್ರಸ್ ಗರ್ಭಾಶಯದಲ್ಲಿ ಏನಾರ ಡಿಫೆಕ್ಟ್ಸ್ ಇರ್ಬೋದು, ಡಿಫೆಕ್ಟ್ಸ್ ಇನ್ ಯುಟ್ರಸ್, ಅಥವಾ ಬ್ಲಾಕೇಜ್ ಆಫ್ ದಿ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಬರಬೇಕಲ್ಲ ಅವಾಗ ಬ್ಲಾಕ್ ಆಗಿರ್ಬೋದು, ಬ್ಲಾಕೇಜ್ ಆಫ್ ದಿ ಫೆಲೋಪಿಯನ್ ಟ್ಯೂಬ್. ಅಂಡ್ ಸಮ್ ಟೈಮ್ ನೋಡಕ್ಕೆ ಅವಡೆ ಪರಿಸ್ಥಿತಿ ಲ್ಯಾಕ್ ಆಫ್ ಓವುಲೇಷನ್ ರಿಲೀಸ್ ಆಗದೆ ಇರುವಂತದ್ದಾಗಿರ್ಬೋದು, ಬಡಿ ಕಾಲ್ ಟ್ಯೂಮರ್ ಇನ್ ಯುಟ್ರಸ್, ಯುಟ್ರಸ್ ಒಳಗಡೆ ಗಡ್ಡೆ ಆಗಿರ್ಬೋದು, ಗರ್ಭಾಶಯದಲ್ಲಿ ಗಡ್ಡೆ ಆಗಿರುವಂಥದ್ದು. ಅಂಡ್ ಇಂಪ್ರಾಪರ್ ಡೆವಲಪ್ಮೆಂಟ್ ಆಫ್ ಇಂಟ್ರೆಸ್, ಇಂಟ್ರೆಸ್ಟ್ ಸರಿಯಾಗಿ ಡೆವಲಪ್ ಆಗದೆ ಇರಬಹುದು. ಅಂಡ್ ಇಸ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರಬಹುದು. ಆಲ್ ದೀಸ್ ಆರ್ ದಿ ಸಮ್ ಆಫ್ ದಿ ಡಿಫೆಕ್ಟ್ಸ್ ವಿ ಕ್ಯಾನ್ ನೋಟಿಸ್ ಇನ್ ಕೇಸ್ ಆಫ್ ಫೀಮೇಲ್ಸ್. ದಟ್ ಹ್ಯಾಸ್ ಟು ಬಿ ಚೆಕ್ಡ್ ಬೈ ದಿ ಕಪಲ್ಸ್ ಟು ಹ್ಯಾವ್ ಎ ಚೈಲ್ಡ್. ಇಫ್ ದೇ ಆರ್ ಇನ್ ಸಮ್ ಆಫ್ ದಿ ಡಿಫೆಕ್ಟ್ ದೇ ಕ್ಯಾನ್ ಬಿ ಕರೆಕ್ಟೆಡ್. ಸಮ್ಟೈಮ್ಸ್ ಇಟ್ ಇಸ್ ದಿ ಸರ್ಜರಿ ಕ್ಯಾನ್ ಬಿ ಡನ್. Sometimes hormonal imbalance can be treated with some of the hormones, treated with the tablets like that. That can be corrected. And if they are not able to, sometimes even the kilo problems, they cannot be a child. They can, because they cannot, they do not have any fertilizer, either sperms cannot fertilize. Other sometimes the fertilization may not take place. ಅಂತ ಸಂದರ್ಭದಲ್ಲಿ ಒಟ್ಟು ಕಳೆದ ಮೇಲೆ ವಿ ಕ್ಯಾನ್ ಎಗ್ ಇಸ್ ನಾಟ್ ಓವುಲೇಷನ್ ಆಗಿದ್ರೆ ಐ ಕ್ಯಾನ್ ಟೇಕ್ ದಿ ಎಗ್ ಫ್ರಮ್ ದಿ ಅದರ್ ವುಮೆನ್, ಗಿವ್ ದಿ ಡೊನೇಟ್ ದಿ ಎಗ್. ಅಂಡ್ ಸಮ್ ಟೈಮ್ ಒಟ್ಟು ಕಳೆದ ಮೇಲೆ ಇಸ್ ಸ್ಪರ್ಮ್ ಇಸ್ ನಾಟ್ ಪ್ರೊಡ್ಯೂಸ್ ಬೈ ದಿ ಹಸ್ಬೆಂಡ್, ಇಸ್ ದೇ ಕ್ಯಾನ್ ಟೇಕ್ ದಿ ಸ್ಪರ್ಮ್ ಫ್ರಮ್ ದಿ ಅದರ್ ಡೋನರ್. ಆರ್ ಸಮ್ಟೈಮ್ಸ್ ಯು ಕ್ಯಾನ್ ಸಿ ಬೋತ್ ದಿ ಸ್ಪರ್ಮ್ ಅಂಡ್ ಎಗ್ ಆರ್ ಪ್ರೊಡ್ಯೂಸಿಂಗ್ ಇನ್ ದಿ ಇಂಡಿವಿಜುವಲ್ಸ್, ದೇ ಕ್ಯಾನ್ ನಾಟ್ ಬಿ ಫರ್ಟಿಲೈಸ್ಡ್. ದೆನ್ ವಿ ಕ್ಯಾನ್ ಚೂಸ್ ಫಾರ್ ದಿ ಫರ್ಟಿಲೈಸ್ ಔಟ್ ಸೈಡ್ ದಿ ಬಾಡಿಯಿಂದ ಹೊರಗಡೆ ಫರ್ಟಿಲೈಸ್ ಮಾಡಿ ಆಮೇಲೆ ಆ ಒಂದು ತಾಯಿ ಒಳಗಡೆ ಆ ಒಂದು ಎಗ್ನ ಫರ್ಟಿಲೈಸ್ ಎಗ್ನ ಬಿಡೋಗ್ಬಿಟ್ಟು ಅದನ್ನ ಡೆವಲಪ್ ಮಾಡಬಹುದು. ಈ ಒಂದು ಸಡನ್ ಸರ್ಕಮ್ಸ್ಟೆನ್ಸಸ್ ಆರ್ ದೇರ್ ವೇರ್ ವಿ ಕ್ಯಾನ್ ಹ್ಯಾವ್ ಎ ಚೈಲ್ಡ್, ದಟ್ಸ್ ದ ಟೆಕ್ನಿಕ್ಸ್ ಆರ್ ಅವೈಲಬಲ್. ವಿಚ್ ಆರ್ ದೋಸ್ ಟೆಕ್ನಿಕ್ಸ್? ಆರ್ ಕಾಲ್ಡ್ ಅಸಿಸ್ಟೆಡ್ ರೀಪ್ರೊಡಕ್ಟಿವ್ ಟೆಕ್ನಿಕ್ಸ್. ದೀಸ್ ಟೆಕ್ನಿಕ್ಸ್ ವಿ ಕ್ಯಾನ್ ಯೂಸ್ ಟು ಗೆಟ್ ಎ ಚೈಲ್ಡ್. That is what you call them as a high assisted different technique. Let me study one by one. First one is called them as a in vitro fertilization and embryo transfer. This is also called them as test tube baby technique. This is also called them as a test tube baby. How can you get the test tube baby? Here, this is what you call them as a, that is first one, assisted different technique. Let me discuss one by one. First one is called them as in vitro. In vitro means outside the body. In vivo means inside the body. Here outside the body is fertilization. Okay? In vitro fertilization. In vitro fertilization. And embryo transfer. Embryo transfer. That is what we call them as IVF and ED. ಏನಂತೀನ ಅಬ್ರಿಗೇಟೆಡ್ IVF, ಇನ್ ವಿಟ್ರೋ ಫರ್ಟಿಲೈಸೇಷನ್. ಎಂಬ್ರಿಯೋ ಟ್ರಾನ್ಸ್ಫರ್ ಆಫ್ ದಿ ಟೆಕ್ನಿಕ್ಸ್ ಟು ವಿಚ್ ಯು ಕ್ಯಾನ್ ಗೆಟ್ ವಾಟ್ ಕಾಲ್ ಫರ್ಟಿಲೈಸೇಷನ್. ನಾವು ಔಟ್ ಸೈಡ್ ಮಾಡಿ ಈಗ ಇದೇ ನಾಟ್ ಏಕ್ ಅಂಡ್ ದಿ ಸ್ಪರ್ಮ್ ದೇ ನಾಟ್ ಗೆಟ್ ಫರ್ಟಿಲೈಸ್ ನಾಟ್ ಏಬಲ್ ಟು ಫರ್ಟಿಲೈಸ್ ಸ್ಪರ್ಮ್ ನಾಟ್ ಏಬಲ್ ಟು ಫರ್ಟಿಲೈಸ್ ದಿ ಅಥವಾ ಇಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ದಿ ಗೋಯಿಂಗ್ ಟು ವಾಟ್ ಯು ಕಾಲ್ ದಿ ಮೀನ್ಸ್
fertilization ಏನು ಮಾಡ್ತಾರೆ ದೇ ಗೋ ಟು ಟೇಕ್ ಔಟ್ಸೈಡ್ ದಿ ಬಾಡಿ ಆಫ್ ದಿ ಫರ್ಟಿಲೈಸ್ ಮಾಡಿ ದೆನ್ ದೇ ಗೋ ಟು ವಾಟ್ ಕಾಲ್ಡ್ ಗೋ ಫಾರ್ ವಾಟ್ ಕಾಲ್ ಟ್ರಾನ್ಸ್ಫರ್ ಸೋ ದಿ ಟೆಕ್ನಿಕಲಿ ಮುಖ್ಯವಾಗಿ ನಾವು ಇನ್ ವಿಟ್ರೋ ಫರ್ಟಿಲೈಸೇಷನ್ ಮಾಡುವಂತದ್ದು ಅಂಡ್ ಯೂಶುವಲಿ ಈ ಒಂದು ಸಂದರ್ಭದಲ್ಲಿ ವುಮೆನ್ಸ್ ಆರ್ ಟ್ರೀಟೆಡ್ ವಿತ್ ಸಡನ್ ಫಸ್ಟ್ ಟೈಮ್ ಮಾಡಿದರೆ ಇಂಡ್ಯೂಸ್ಡ್ ಇಂಡ್ಯೂಸ್ ಮಲ್ಟಿಪಲ್ ಓವುಲೇಷನ್ with a injection they going to give the called FSH hormone they injected FSH in the maturation of graafian follicles na mature madrinda the more number of egg is produced instead of one that is called as a multiple ovulation illen madre women is treated with a FSH tend is multiple ovulation is result in the release of several egg instead of one this is called them as also called them as a super ovulation okay now super ovulation anta karithu ಫಸ್ಟ್ ಟೈಮ್ ಅಲ್ಲಿ ಮತ್ತೆ ಬಂದಿದೆ ದಿ ವುಮೆನ್ ಈ ಒಂದು ಟೆಕ್ನಿಕ್ ಅಲ್ಲಿ ಫಸ್ಟ್ ಅಲ್ಲಿ ದಿ ವುಮೆನ್ ಈಸ್ ಇಂಡ್ಯೂಸ್ಡ್ ಟು ವುಮೆನ್ ವುಮೆನ್ ಈಸ್ ಇಂಜೆಕ್ಟೆಡ್ ವಿತ್ ಎಫ್ಎಸ್ಎಚ್ ವುಮೆನ್ ಈಸ್ ಇಂಜೆಕ್ಟೆಡ್ ವಿತ್ ಯಾವಾಗಲೂ ಎಫ್ಎಸ್ಎಚ್ to produce more eggs that is what is called as multiple ovulation or super ovulation instead of producing one egg it going to produce more eggs that is called as super ovulation multiple ovulation this is called as multiple ovulation first step ನೆಕ್ಸ್ಟ್ ಏನ್ ಮಾಡ್ತಾರೆ ಇಕಲ್ಲಿ ಆಫ್ ದಟ್ ಎಗ್ಸ್ ಹ್ಯಾಸ್ ಬಿ ಟೇಕನ್ ಔಟ್ ಈ ಎಗ್ ರಿಲೀಸ್ ಆಗುತ್ತೆ ಆ ಎಗ್ಸ್ ಗಳನ್ನ ತಗೊಂಡು ಅದನ್ನ ಹೆಂಗ್ ತಗೊಂತಾರೆ ಅಂದ್ರೆ ಸ್ಮಾಲ್ ಇನ್ಸಿಷನ್ ಇಸ್ ಮೇಡ್ ಇನ್ ದಿ ಅಂಬಲಿಕ ನಿಯರ್ ದಿ ಅಂಬಲಿಕಸ್ ಉಕ್ಕಳದ್ರಲ್ಲಿ ಒಂದು ಸಣ್ಣ ಸಣ್ಣ ಇನ್ಸಿಷನ್ ಸಣ್ಣ ರಂಧ್ರ ಮಾಡಿ ದೇ ಗೋಯಿಂಗ್ ಟು ದಿ ಸಕ್ ದೀಸ್ ಎಗ್ಸ್ ಟು ದಿ ಲ್ಯಾಪ್ರೋಸ್ಕೋಪ್ ಏನ್ ಮಾಡ್ತಾರೆ ದೇ ಗೋಯಿಂಗ್ ಟು ವಾಟ್ ಇಸ್ ಆಸ್ಪಿರೇಟೆಡ್ ಅಂತ ಹೇಳ್ಕೊಂಡು ಆಸ್ಪಿರೇಟೆಡ್ ವಿತ್ ದಿ ಹೆಲ್ಪ್ ಆಫ್ ದಿ ಎಂಬಲಿಕಲ್ ಲ್ಯಾಪ್ರೋಸ್ಕೋಪ್ ಸ್ಮಾಲ್ ಇನ್ಸಿಷನ್ ಏನ್ ಮಾಡ್ತಾರೆ ಈ ಎಕ್ಸ್ಪ್ರೇನ್ ತಗೊಳ್ಳೋದು ಹೆಂಗ್ ತಗೊಳ್ಳೋದು ಸ್ಮಾಲ್ ಇನ್ಸಿಷನ್ ಈಸ್ ಮೇಡ್ ಇನ್ ದಿ ಅಂಬಲಿಕಸ್ ಅಂಬಲಿಕಲ್ಲಿ ಸ್ಮಾಲ್ ಇನ್ಸಿಷನ್ ಮಾಡಿ ದೀಸ್ ಎಕ್ಸ್ ಆರ್ ಆಸ್ಪಿರೇಟೆಡ್ ವಿತ್ ದಿ ಹೆಲ್ಪ್ ಆಫ್ ಲ್ಯಾಪ್ರೋಸ್ಕೋಪ್ ಸೆಕೆಂಡ್ ಸ್ಟೆಪ್ ಅಲ್ಲಿ ಏನ್ ಮಾಡ್ತಾರೆ ಅನೇಕ ಎಗ್ ಪಡಿಸ್ ಮೇಡಮ್ ಮಾಡ್ತೀವಿ ಒಮ್ಮೆ ಸಲ ಆಮೇಲೆ ಏನ್ ಮಾಡ್ತಾರೆ ಯಾರ ಕಪಲದಲ್ಲಿ ಈ ಒಂದು ಈ ಫರ್ಟಿಲೈಸೇಷನ್ ಆಗ ಸಾಧ್ಯ ಇಲ್ಲ ಎಗ್ ನ ಫರ್ಟಿಲೈಸ್ ಮಾಡೋದು ಸ್ಪರ್ಮ್ ಅಂದಾಗ ಅದು ಹೊಡ್ಕೊಳ್ತೀನಿ ಅಂತ ಸಂದರ್ಭದಲ್ಲಿ ಏನಂತದ್ದು ಈ ಒಂದು ವುಮೆನ್ ನಾವು ಇಂಜೆಕ್ಟೆಡ್ ಇದೆ ಎಫ್ ಎಸ್ ಎಚ್ ನ ಇಂಜೆಕ್ಟ್ ಮಾಡಿ ಮೂರ್ ಎಗ್ಸ್ ನ ಪ್ರೊಡ್ಯೂಸ್ ಮಾಡಂಗ್ ಮಾಡ್ತೀವಿ ಆ ಎಗ್ಸ್ ಗಳನ್ನ ಆಸ್ಪಿರೇಟ್ ಮಾಡ್ತೀವಿ ಇದ್ಕೊಳ್ತೀನಿ ನೆಕ್ಸ್ಟ್ ಸ್ಮಾಲ್ ಇನ್ಸಿಷನ್ ಈಸ್ ಮೇಡ್ ನಿಯರ್ umbilicus then eggs are aspirated with laparoscope laparoscope ಅಲ್ಲಿ eggs ನ ಆಸ್ಪಿರೇಟ್ ಮಾಡ್ತಾರೆ ಈ eggs ನ ತಗೊಂಡ ಮೇಲೆ ಮಾಡ್ತೀವಿ ನೆಕ್ಸ್ಟ್ ಒಂದು ಕಡೆ ಐ ವಾಂಟ್ ಎಕ್ಸ್ಪ್ಲೇನ್ ಕಡೆ ಈ IVF ಅಂಡ್ AT ಈ ಎಕ್ಸ್ ಗಳನ್ನ ಏನ್ ಮಾಡ್ತಾರೆ ಸೆಕೆಂಡ್ ಫಸ್ಟ್ ಸ್ಟೆಪ್ ದಿಸ್ ಇಸ್ ಸೆಕೆಂಡ್ ಸ್ಟೆಪ್ ದಿ ಥರ್ಡ್ ಸ್ಟೆಪ್ ಈ ಎಕ್ಸ್ ಗಳನ್ನ ಏನ್ ಮಾಡ್ತಾರೆ ದೇ ಇನ್ಕ್ಯುಬೇಟೆಡ್ ಇನ್ ಎ ಮೀಡಿಯಂ ಫಾರ್ ಫ್ಯೂ ಡೇಸ್ ಪಡ್ಕೊಳ್ತೀನಿ ಸರ್ ಈ ಎಕ್ಸ್ ಗಳನ್ನ ಏನ್ ಮಾಡ್ತಾರೆ ದೇ ಟ್ರಾನ್ಸ್ಫರ್ ಇಂಟು ಶೂಟ್ ಮೀಡಿಯಂ ಮೀಡಿಯಂ ಅಂಡ್ ದೇ ಕ್ಯಾನ್ ಇನ್ಕ್ಯುಬೇಟ್ ಮಾಡ್ತಾರೆ ಮೀನ್ ವೈಲ್ ಏನ್ ಮಾಡ್ತಾರೆ ಓವಾ ಆರ್ ಇನ್ಕ್ಯುಬೇಟೆಡ್ ಫಾರ್ ಫ್ಯೂ ಡೇಸ್ ಇನ್ ಎ ಶೂಟಬಲ್ ಇನ್ ಎ ಪೆಟ್ ಡಿಶ್ ಕಂಟೈನಿಂಗ್ ಎ ಶೂಟಬಲ್ ಮೀಡಿಯಂ ಈ ಎಕ್ಸ್ ಗಳನ್ನ ಏನ ತಗೊಂಡು ಎಕ್ಸ್ ಏನ್ ಮಾಡ್ತಾರೆ ದೇ ಗೋ ಟು ಅದು ಶೂಟಬಲ್ ಪೆಟ್ ಡಿಶ್ ಇನ್ಕ್ಯುಬೇಟ್ ಮಾಡ್ತಾರೆ ಇನ್ಕ್ಯುಬೇಷನ್ ಮಾಡ್ತಾರೆ incubated
for few days in a suitable medium. Suitable medium ಅಲ್ಲಿ incubate ಮಾಡ್ತಾರೆ. This was the next eggs ನ ತಗೊಂಡು ಈ ತರ ಸಿಸ್ಟಮ್ ಅಲ್ಲಿ ಇಡಲಿಕ್ಕೆ. Next ಇದಕ್ಕೆ ಫಸ್ಟ್ ಸ್ಟೆಪ್ ಅಲ್ಲಿ ಮಾಡೋದು sperm is collected from the donor. If husband is not able to produce a sperm, then sperm ಏನು ಮಾಡ್ತಾರೆ, it is taken from a donor at a sperm bank. They also transfer into the body called it is a suitable media. ಏನು ಮಾಡ್ತಾರೆ, the ಏನು ಮಾಡ್ತಾರೆ, n the sperms are collected from a donor or sperm bank. Transfer into suitable medium ಗೆ transfer ಮಾಡಿ ಈ sperms ಅನ್ನು collect ಮಾಡ್ಕೊಳ್ಳಿ. Then ಏನ್ ಮಾಡ್ತಾರೆ, within a 24 hours ಅಲ್ಲಿ within the 24 hours what they going to the ಒಂದು ovum ಇದೆಯಲ್ಲ, ovum or fertilizing ಈ ovum ಅನ್ನ ಮತ್ತೆ egg ಏನ್ ಮಾಡ್ತಾರೆ, within 24 hours ovum or fertilize ಮಾಡ್ತಾರೆ with the help of mixing the sperm with the ovum. ಇನ್ನ ಏನ್ ಮಾಡೋದು, incubated ovum ಏನ್ ಮಾಡ್ತಾರೆ, next they are mixed with the sperm in a test tube containing a suitable medium for fertilization. ಏನ್ ಮಾಡ್ತಾರೆ, ಈ ಒಂದು ಸ್ಪರ್ಮ್ ಅಂತ ಮಾಡಿದ್ದು ಅದನ್ನು ಏನ್ ಮಾಡ್ತಾರೆ, they going to incubate ovum, incubation ಮಾಡಿದ್ರೆ ಈ ಒಂದು ovum incubated ovum mixed with the what you call the sperm ಸಿಗೆ mix ಮಾಡ್ತಾರೆ ಇಲ್ಲಿ, they going to mix ಮಾಡಿದ್ರೆ ಯಾವುದು ಒಂದು ಅದು ಹೇಗೆ ಅಂತ ಗೆಟ್ ಫರ್ಟಿಲೈಸ್ ದಿಸ್ ಒನ್ ಆಫ್ ಸ್ಪರ್ಮ್ ಗೆಟ್ ಫರ್ಟಿಲೈಸ್ ದಿಸ್ ಇಸ್ ಕಾಲ್ಡ್ ಅಸ್ ಈ ರೀತಿಯಾಗಿ ದಿ ಇನ್ಕ್ಯುಬೇಟೆಡ್ ಇನ್ಕ್ಯುಬೇಟೆಡ್ ಆದ ಓವಮ್ ಏನ್ ಮಾಡ್ತಾರೆ, ದಿ ಮಿಕ್ಸ್ ಇದೆ ಸ್ಪರ್ಮ್ ಇನ್ ಎ ಟೆಸ್ಟ್ ಟ್ಯೂಬ್ ಟು ಎಫೆಕ್ಟ್ ದಿ ಫರ್ಟಿಲೈಸೇಷನ್. ಇಸ್ ಕಾಲ್ಡ್ ದಿಸ್ ವಾಸ್ ದಿ ಬಿಕಾಸ್ ಇನ್ಕ್ಯುಬೇಟೆಡ್ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಏನಂದ್ರೆ ಇನ್ಕ್ಯುಬೇಟೆಡ್ ಆದ ದಿ ಇನ್ಕ್ಯುಬೇಟೆಡ್ eggs are mixed with the sperm in a test tube with the suitable media. ಈ suitable media ಇರುತ್ತೆ, ಅಂದ್ರೆ ಒಂದು ನ್ಯೂಕ್ಲಿಯಸ್ ಮೀಡಿಯಾ ಇರುತ್ತೆ, ಆ ಒಂದು ಮೀಡಿಯಾದಲ್ಲಿ ಈ ಒಂದು ಸೇರಿಗೂ ಮತ್ತೆ ಸ್ಪರ್ಮ್ ನ ಮಿಕ್ಸ್ ಮಾಡಿ ಫರ್ಟಿಲೈಸ್ ಆಗಿ ಫಾರ್ಮ್ ಸೈಗೋಟ್. ಈಗ ನೆಕ್ಸ್ಟ್ ಏನಂದ್ರೆ ಜೈಗೋಟ್ ಅಂಡರ್ಗೋಸ್ ಕ್ಲೀವೇಜ್. ಈ ಆಫ್ಟರ್ ಫರ್ಟಿಲೈಸೇಷನ್ ಆದ್ಮೇಲೆ ಈ ಫರ್ಟಿಲೈಸ್ ಏಗ್ ನ ಇನ್ನೊಂದು ಮೀಡಿಯಂಗೆ ಟ್ರಾನ್ಸ್ಫರ್ ಮಾಡ್ತಾರೆ. ವೆನ್ ದಿ ಫರ್ಟಿಲೈಸ್ ಓವ ಏನಾಗುತ್ತೆ, ಈಗ ಫರ್ಟಿಲೈಸ್ ಏಗ್ ಅಥವಾ ಜೈಗೋಟ್ ಏನ್ ಮಾಡ್ತಾರೆ, ದೇ ಗೋಯಿಂಗ್ ಟ್ರಾನ್ಸ್ಫರ್ ಇಂಟು ಅನದರ್ ಸೂಟಬಲ್ ಮೀಡಿಯಂ. ಫರ್ಟಿಲೈಸ್ ಆದ್ಮೇಲೆ ಅವನು ಇನ್ನೊಂದು ಸೂಟಬಲ್ ಮೀಡಿಯಂಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಫರ್ಟಿಲೈಸ್ ಆದ ಏಗ್ ನ ಅಥವಾ ಓವಮ್ ಏನ್ ಮಾಡ್ತಾರೆ, ಜೈಗೋಟ್ ಫರ್ಟಿಲೈಸ್ ಆಗುತ್ತೆ, ಜೈಗೋಟ್ ಅಂತ ಫರ್ಟಿಲೈಸ್ ಏಕನ ಏನ್ ಮಾಡ್ತದೆ, ಟ್ರಾನ್ಸ್ಫರ್ ಅನದರ್ ಮೀಡಿಯಂ ಸೂಟಬಲ್ ಮೀಡಿಯಂ ಅನ್ನೋದು ಅಂಡ್ ಗೋ ಕ್ಲೀವೇಜ್. ಅಲ್ಲಿ ಏನಾಗುತ್ತೆ, ಅದು ರಿವರ್ಡ್ ಆಗಿ ಫರ್ಟಿಲೈಸ್ ಏನಾಗುತ್ತೆ, ಅಂಡ್ ಗೋ ಕ್ಲೀವೇಜ್ ಸೂಟಬಲ್ ಮೀಡಿಯಂ ಟ್ರಾನ್ಸ್ಫರ್ ಮಾಡ್ತಾ ಇರುತ್ತೆ, ರಿವರ್ಡ್ ಆಗುತ್ತೆ. ಟೂ ಸೆಲ್ಸ್ ಸೆಲ್ಸ್ ಅಥವಾ 16 ಬ್ಲಾಸ್ಟೋಮಿಯರ್ಸ್ ಇದ್ರೆ
those egg fertilized eggs are the end of 3 days they divide aagi they reach a particular embryo after that embryo after the 8 cells stage idre that can be transferred into the fallopian tube of the follicle females and female reproductive system the fallopian tube ge ada transfer maartare ಇದ ಕಾಲದಲ್ಲಿ ಸೇ ಆ ಫಿಲೋಪಿಯನ್ ಟ್ರೂಬ್ ಗೆ ಪ್ರಾಸ್ತಾ ಮಾಡ್ತಾರಲ್ಲ ಅದರ ಕಾಲದಲ್ಲಿ ಸೇ ಯಾವನ ಜೈಗೋಟ್ ಜೈಗೋಟ್ ಇಂಟ್ರಾ ಫಿಲೋಪಿಯನ್ ಟ್ರಾನ್ಸ್ಫರ್ ಅಂತ ಅದಕ್ಕೆ ಬರುತ್ತೆ ಜೈಗೋಟ್ ನ ಫಿಲೋಪಿಯನ್ ಟ್ರೂಬ್ ಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಥವಾ ಇಟ್ ಇಸ್ ಮೋರ್ ದನ್ 8 ಸೆಲ್ಸ್ ಇದ್ರೆ 16 ಸೆಲ್ಸ್ ಇದ್ರೆ ಅದು ಅಂದ್ರೆ ಫಿಲೋಪಿಯನ್ ಟ್ರೂಬ್ ಗೆ ಬರ್ಬೇಕಾದ್ರೆ ಅದು 8 ಸೆಲ್ ಸ್ಟೇಜ್ ಆಗಿ ಫರ್ಟಿಲೈಸ್ ಆಗಿ ಫಿಲೋಪಿಯನ್ ಟ್ರೂಬ್ ಗೆ ಹೋಗಬೇಕಾದ್ರೆ 8 ಸೆಲ್ ಸ್ಟೇಜ್ ಅಲ್ಲಿ ಇರುತ್ತೆ ಅದಕ್ಕೆ ಅಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ इंट्राउटराइन ट्रांसफर ಅಗೇನ್ ಯು ನೋ ಇಂಟ್ರಾಯುಟ್ರೈನ್ ಟ್ರಾನ್ಸ್ಫರ್ ಆಫ್ಟರ್ ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ಈ ಒಂದು ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಅನ್ನು ಈ ಒಂದು ಫಿಲೋಪಿಯನ್ ಟ್ಯೂಬ್ ಅಲ್ಲಿ ಇದ್ರೆ ಫಿಲೋಪಿಯನ್ ಟ್ಯೂಬ್ ಅಲ್ಲಿ ಎಲ್ಲಿ ಬರುತ್ತೆ ಗಾಲ್ ಪ್ಲಸ್ ನಡೆ ಬರುತ್ತೆ ಈ ಒಂದು ಏಕೆಲ್ಲ ಇಲ್ಲಿ ಟ್ರಾನ್ಸ್ಫರ್ ಮಾಡಿದ್ರೆ ಇಲ್ಲಿಂದ ಇಲ್ಲಿ ಬರ್ತದೆ ಹೀಗೆ ಟ್ರಾನ್ಸ್ಫರ್ ಮಾಡ್ಬೋದು ಯುಟ್ರಸ್ ಅವಾಗ ಏನಾಗುತ್ತೆ ಇದು ಬಂದು ಅಟ್ಯಾಚ್ ದಿ ವಾಲ್ ಆಫ್ ದಿ ಯುಟ್ರಸ್ ರಿಸಲ್ಟ್ ಇಂಪ್ಲಾಂಟೇಷನ್ ಈ ಬ್ಲಾಸ್ಟ್ ಸಿಸ್ಟಮ್ ಅಂದ್ರೆ ಅಟ್ಯಾಚ್ ದಿ ವಾಲ್ ಆಫ್ ದಿ ಯುಟ್ರಸ್ ಇಟ್ ಕಾಲ್ ಇಸ್ ಇಂಪ್ಲಾಂಟೇಷನ್ ಆಫ್ಟರ್ ಇಂಪ್ಲಾಂಟೇಷನ್ ಅಂದ್ರೆ ಇಟ್ ಫರ್ದರ್ ಗ್ರೋಸ್ development of about 9 months the what you call ee one the embryo madidina embryo transfer madidru the transfer the embryo age 6 8 cells illa fallopian tube transfer madadu 16 cells illa embryo illa uterus transfer madutte illa o embryo transfer fertilization no varagade madidvi em amele en madidvi transfer madidvi illa embryo age ivf and et इन विट्रो फर्टिलेशन एम्ब्रियो ट्रांसफर आ एम्ब्रियो ट्रांसफर ಆಗಿದಂತಾವು ಫಿಲೋಪಿಯನ್ ಟ್ಯೂಬ್ ಗೆ ಏನು ಮಾಡಬಹುದು 8 ಸೆಲ್ಸ್ ಇದ್ರೆ 16 ಸೆಲ್ಸ್ ಗೆ ಇಂಟ್ರಸಿ ಟ್ರಾನ್ಸ್ಫರ್ ಮಾಡ್ತೀವಿ ಆಫ್ಟರ್ ಟ್ರಾನ್ಸ್ಫರ್ ಆದಮೇಲೆ ಈ ಒಂದು ಎಂಬ್ರಿಯೋ ಅಂತ ಗೆಟ್ ಅಟ್ಯಾಚ್ ದಿ ವಾಲ್ ಆಫ್ ದಿ ಯುಟ್ರಸ್ ದೆನ್ ಇಟ್ ಫರ್ದರ್ ಡೆವಲಪ್ಸ್ ಅಂಡ್ ಇಟ್ ಕಾಲ್ ದೇರ್ ಇಸ್ ಏನ್ ಇಟ್ ಕಂಪ್ಲೀಟ್ಸ್ ಇಟ್ ಫರ್ದರ್ ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಆಫ್ 9 ಮಂತ್ಸ್ ಬೇಬಿ ವಿಲ್ ಬಿ ಡೆಲಿವರ್ಡ್ ದಿಸ್ ಮೆಥಡ್ ಆಫ್ ಕಲರ್ ಫರ್ಟಿಲೈಸೇಷನ್ ಔಟ್ ಸೈಡ್ and development in the inside the body of the uterus uterus ಒಳಗಡೆ ಡೆವಲಪ್ಮೆಂಟ್ ಆಗೋದು ಫರ್ಟಿಲೈಸೇಷನ್ ಮಾತ್ರ ಔಟ್ಸೈಡ್ ದಿ ಬಾಡಿ ಇನ್ ಎ ಟೆಸ್ಟ್ ಟ್ಯೂಬ್ ದಟ್ ಇಸ್ ಕಾಲ್ಡ್ ಎ ಟೆಸ್ಟ್ ಟ್ಯೂಬ್ ಬೇಬಿ ಟೆಕ್ನಿಕ್ ಇದನ್ನ ನಾವು ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಕರೀತೀವಿ ಅಂದ್ರೆ ಫುಲ್ ಟೆಸ್ಟ್ ಟ್ಯೂಬ್ ಅಲ್ಲ ಅಲ್ಲ ಸೋ ಅದಕ್ಕ ಫರ್ಟಿಲೈಸೇಷನ್ ಓನ್ಲಿ ಟೇಕ್ ಪ್ಲೇಸ್ ಇಲ್ಲಿ ನಾವು ಅದಕ್ಕ ಕಾಲ್ಡ್ ದಿಸ್ ಇನ್ ಎ ಟೆಸ್ಟ್ ಟ್ಯೂಬ್ ದಟ್ ಕಾಲ್ಡ್ ಇಸ್ ಈವನ್ ಟೆಕ್ನಿಕಲಿ ಎಂಬ್ರಿಯೋ ವಿಚ್ ಗೆಟ್ ಇಂಪ್ಲಾಂಟೆಡ್ ಆದ್ಮೇಲೆ ಫೀಟಸ್ ಆಗಿ ಡೆವಲಪ್ ಆಗುತ್ತೆ ಆಮೇಲೆ ಇಂಪ್ಲಾಂಟೆಡ್ ಎಂಬ್ರಿಯೋ ಡೆವಲಪ್ ಗ್ರೋತ್ ಡೆವಲಪ್ಮೆಂಟ್ ಆಗಿ 9 ಮಂತ್ ಡೆವಲಪ್ಮೆಂಟ್ ಆದ್ರೆ ಬೇಬಿ ಇಲ್ಲಿ ಡೆಲಿವರ್ ದಿಸ್ ಬೇಬಿನ ಈ ರೀತಿ ನಾವು ಪಡ್ಕೊಳ್ಳೋಂತದ್ದು ದಿ ಬಾರ್ನ್ ಔಟ್ ಆಫ್ ಸಚ್ ದಿಸ್ ಟೆಕ್ನಿಕ್ ಇಸ್ ಕಾಲ್ಡ್ ಅಸ್ ಟೆಸ್ಟ್ ಟ್ಯೂಬ್ ಬೇಬಿ ಟೆಕ್ನಿಕ್ ಈ ಟೆಕ್ನಿಕ್ ನಾವು ಟೆಸ್ಟ್ ಟ್ಯೂಬ್ ಬೇಬಿ ಟೆಕ್ನಿಕ್ ಅಂತ ಕರೀತೀವಿ ಐ ಥಿಂಕ್ ಯುವರ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ ಫಸ್ಟ್ ಏನ್ ಮಾಡ್ತಾರೆ ಓವನ್ ಅನೇಕ ಓವರ್ಬಿಡಿಸ್ ಮಾಡಂಗ್ ಮಾಡ್ತಾರೆ ಬೈ ಇಂಜೆಕ್ಷನ್ ಆಫ್ FSH ಅವಕ್ಕೆ ಮಲ್ಟಿಪಲ್ ಓವುಲೇಷನ್ ಅಂತ ಕರೀತೀವಿ ಅಂತ ಎಲ್ಲಾ ಎಗ್ಗುಗಳನ್ನ ಫಸ್ಟ್ ಏನ್ ಮಾಡ್ತಾರೆ ದಿ ಗೋಯಿಂಗ್ ಟು ಟ್ರಾನ್ಸ್ಫರ್ ಇನ್ ಎ ಸೂಟಬಲ್ ಮೀಡಿಯಾ ಅಂಡ್ ಇನ್ಕ್ಯುಬೇಟ್ ಮಾಡ್ತಾರೆ ಲೆಟ್ಸ್ ಕಾಲ್ ದಿ ಮೆಸೇಜ್ ಈ ಒಂದು ಆ ಅದೇ ಟೈಮ್ ಏನ್ ಮಾಡ್ತಾರೆ ದಿ ಗೋಯಿಂಗ್ ಟು ಕಲೆಕ್ಟ್ ದಿ ಸೆಮನ್ ಫ್ರಮ್ ದಿ ಡೋನರ್ ಆಫ್ ಆ ಸ್ಪರ್ಮ್ ಬ್ಯಾಂಕ್ ದೇ ಆಲ್ಸೋ ಕ್ಯಾನ್ ಟ್ರಾನ್ಸ್ಫರ್ ದಿ ಸೂಟಬಲ್ ಮೀಡಿಯಾ ಲೇಟರ್ ಏನ್ ಮಾಡ್ತಾರೆ ಈ ಒಂದು ಇನ್ಕ್ಯುಬೇಟೆಡ್ ಎಗ್ಸ್ ಆರ್ ಮಿಕ್ಸ್ ವಿತ್ ದಿ ವಾಟ್ ಕಾಲ್ ದಿ ಮೆಸೇಜ್ ಟ್ರಾನ್ಸ್ ಏನ್ ಮಾಡ್ತಾರೆ ಇನ್ಕ್ಯುಬೇಟ್ ಮಾಡ್ ಇನ್ಕ್ಯುಬೇಟೆಡ್ ಎಗ್ ನ ದೇ ಮಿಕ್ಸ್ ವಿತ್ ದಿ ಸ್ಪರ್ಮ್ಸ್ ಇನ್ ಎ ಟೆಸ್ಟ್ ಟ್ಯೂಬ್ ಯಾನಿ ಸೂಟಬಲ್ ಮೀಡಿಯಾ ದೇನ್ ದಿ ಫರ್ಟಿಲೈಸೇಷನ್ ಮೊಂಟ್ ಹ್ಯಾಪನ್ ಫರ್ಟಿಲೈಸೇಷನ್ ಆಗುತ್ತೆ ಫರ್ಟಿಲೈಸೇಷನ್ ಆದಮೇಲೆ ವಿತಿನ್ 24 ಅವರ್ಸ್ ಫರ್ಟಿಲೈಸೇಷನ್ ಆಗುತ್ತೆ ಆಫ್ಟರ್ ಫರ್ಟಿಲೈಸೇಷನ್ ಆದಮೇಲೆ ದಿ ಜೈಗೋಟ್ ಅನ್ನೋದೇ ಅಥವಾ ವಾಟ್ ಇ ಕಾಲ್ ಫರ್ಟಿಲೈಸ್ ಎಗ್ ಇಸ್ ಟ್ರಾನ್ಸ್ಫರ್ಡ್ ಅನ್ನೋದರ ಮೀಡಿಯಾ ದೇನ್ ದಿ ಅಂಡರ್ ಗೋ ಕ್ಲೀವೇಜ್ ಆಗುತ್ತೆ ಡಿವೈಡ್ ಆಗುತ್ತೆ ಆ ಡಿವೈಡ್ ಆಗುತ್ತೆ ಅದಕ್ಕೆ 16 ಸೆಲ್ ಅಥವಾ 1
ಇಂಪ್ಲಾಂಟೆಡ್ ಆಗುತ್ತೆ ಅಂದ್ರೆ ವಾಲ್ ಆಫ್ ಯುಟ್ರಸ್ ಅಂಡ್ ಫಾರ್ ದಿ ಕಂಪ್ಲೀಟ್ ಫಾರ್ ದ ಡೆವಲಪ್ಮೆಂಟ್ ನ ಕಂಪ್ಲೀಟ್ ಮಾಡ್ಕೊಂಡು ಆಫ್ಟರ್ ಫುಲ್ ಡೆವಲಪ್ಮೆಂಟ್ ಕಂಪ್ಲೀಟ್ ಡೆವಲಪ್ಮೆಂಟ್ ಬೇಬಿ ವಿಲ್ ಬಿ ಡೆಲಿವರ್ಡ್ ದಿಸ್ ಟೆಕ್ನಿಕ್ ಆಫ್ ಒಬ್ಟೇನಿಂಗ್ ಎ ಬೇಬಿ ಬೈ ಫರ್ಟಿಲೈಸೇಷನ್ ಟೆಸ್ಟ್ ಟ್ಯೂಬ್ ಇಟ್ ಕಾಲ್ಡ್ ಟೆಸ್ಟ್ ಟ್ಯೂಬ್ ಬೇಬಿ ಟೆಕ್ನಿಕ್ ಅಂತ ಓಕೆ ಇಲ್ಲಿ ನಾನು ಎರಡು ಕಾನ್ಸೆಪ್ಟ್ಸ್ ನಿಮಗೆ ಟಚ್ ಮಾಡಿದೆ ಬಟ್ ಕಳೆದೇ ಸರ್ ಇಲ್ಲಿ ಸಮ್ ಟೈಮ್ ನೋಡಿ ಕಳೆದ ಝೈಗೋಟ್ ನ ನಾವು ಟ್ರಾನ್ಸ್ಫರ್ ಮಾಡ್ತೀವಿ ಝೈಗೋಟ್ ಎಲ್ಲಿ ಟ್ರಾನ್ಸ್ಫರ್ ಮಾಡ್ತೀವಿ ಫೆಲೋಪಿಯನ್ ಟ್ಯೂಬ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅದಕ್ಕೆ ನಾವೇನ್ ಹೊಡಿಕೊಳ್ದೇ ಝೈಗೋಟ್ ಇಂಟ್ರಾ ಫೆಲೋಪಿಯನ್ ಟ್ರಾನ್ಸ್ಫರ್ ನಾವೇನ್ ಝೈಗೋಟ್ ನ ನಾವು ಟ್ರಾನ್ಸ್ಫರ್ ಮಾಡ್ತೀವಿ ಏನನ್ನೈಗೋಟ್ನಲ್ಲಿ ಟೆಕ್ನಿಕ್ ಮುಖಾಂತರ ಇನ್ವಿಟ್ರೋ ಫರ್ಟಿಲೈಸ್ ಆದಂತ ಒಂದು ಏನದಲ್ಲ ಝೈಗೋಟ್ ಅಂದ್ರೆ ಹೊರಗಡೆ ಫರ್ಟಿಲೈಸ್ ಮಾಡಿದ್ವಿ ಟೆಸ್ಟಿಬಲ್ ಫರ್ಟಿಲೈಸ್ ಮಾಡಿದ್ವಿ ಇನ್ವಿಟ್ರೋ ಫರ್ಟಿಲೈಸ್ ಆ ಇನ್ವಿಟ್ರೋ ಫರ್ಟಿಲೈಸ್ ಆದಂತ ಝೈಗೋಟ್ ನ ಇಫ್ ಇಟ್ ಟ್ರಾನ್ಸ್ಫರ್ ಇನ್ ಟು ದಿ ಬಾಡಿ ಆಫ್ ಫೆಲೋಪಿಯನ್ ಟ್ಯೂಬ್ ದೆನ್ ಇಟ್ಸ್ ಕಾಲ್ಡ್ ಆಸ್ ಎ ಜಿಐಎಫ್ಟಿ ಫಾರ್ ಇನ್ವಿಟ್ರೋ ಫರ್ಟಿಲೈಸ್ ಆದಂತ ಒಂದು ಝೈಗೋಟ್ ನ ಟ್ರಾನ್ಸ್ಫರ್ ಇನ್ ದಿ ಫೆಲೋಪಿಯನ್ ಟ್ಯೂಬ್ ಟ್ರಾನ್ಸ್ಫರ್ ಮಾಡೋದ ಝೈಗೋಟ್ ಇಂಟ್ರಾ ಫೆಲೋಪಿಯನ್ ಟ್ರಾನ್ಸ್ಫರ್ ಝೈಗೋಟ್ ಇಂಟ್ರಾ ಫೆಲೋಪಿಯನ್ ಟ್ರಾನ್ಸ್ಫರ್ ಇದು ಒಂದು ಜಿಫ್ಟ್ ಅಂತ ಎಕ್ಸ್ಪ್ಲೇನ್ ಕರ್ತಾರೆ ಜಿಫ್ಟ್ ಇನ್ನೊಂದು ಒಳ್ಳೆ ಗಿಫ್ಟ್ ಇದೆ ಇಲ್ಲಿ ಸಮ್ ಟೈಮ್ಸ್ ಫೀಮೇಲ್ ನಾಟ್ ಗೋಯಿಂಗ್ ಟು ಪ್ರೊಡ್ಯೂಸ್ ಎಗ್ ಎಗ್ ನ ಪ್ರೊಡ್ಯೂಸ್ ಮಾಡಕ್ ಆಗಲ್ಲ ಇನ್ ಸಚ್ ಕೇಸಸ್ ಅಲ್ಲಿ ಕೊಡಿ ಕಂಡಿಸ್ ವಿ ಆರ್ ಟೇಕಿಂಗ್ ದಿ ಓನ್ ಫ್ರಮ್ ಎ ಅನದರ್ ವುಮೆನ್ ಓ ರೆಡಿ ಟು ಗಿವ್ ದಿ ಮಾಡಿಕೊಳ್ಳೆ ಓವರ್ ದಟ್ ಗ್ಯಾಮೆಟ್ ಈಸ್ ಟ್ರಾನ್ಸ್ಫರ್ ಮಾಡ್ತೀವಿ ಯಾವ ಓವರ್ ಇಲ್ಲಿ ನಾವು ಝೈಗೋಟ್ ಟ್ರಾನ್ಸ್ಫರ್ ಮಾಡಿದ್ವಿ ಇಲ್ಲಿ ಒಲ್ಲಿ ಇಲ್ಲಿ ಏನ್ ಮಾಡ್ತೀವಿ ಈ ಮಹಿಳೆ ಫೀಮೇಲ್ ಇಸ್ ನಾಟ್ ಏಬಲ್ ಟು ಪ್ರೊಡ್ಯೂಸ್ ಎಗ್ ಅಂತ ಸಂದರ್ಭದಲ್ಲಿ ಮಾಡಿಕೊಳ್ತೇನೆ ಓಮ್ ಓಮ್ ಫ್ರಮ್ ಅನದರ್ ವುಮೆನ್ ಅಂಡ್ ಟ್ರಾನ್ಸ್ಫರ್ ಫೆಲೋಪಿಯನ್ ಟ್ಯೂಬ್ ಟ್ರಾನ್ಸ್ಫರ್ ಮಾಡಿ ಇಲ್ಲಿ ಡಿಫೆಕ್ಟ್ ಇನ್ ಫೀಮೇಲ್ಸ್ ಅಲ್ಲಿ ಡಿಫೆಕ್ಟ್ ಇದೆ ಈಗ ಪ್ರೊಡ್ಯೂಸ್ ಆಗ್ತಿಲ್ಲ ಅವಾಗ ನಾವು ಗ್ಯಾಮೆಟ್ ಆಗಿದೆ ಯಾವ ಗ್ಯಾಮೆಟ್ ಟ್ರಾನ್ಸ್ಫರ್ ಮಾಡ್ತೀವಿ ಓಮ್ ಅಂಡ್ ಟ್ರಾನ್ಸ್ಫರ್ ಮಾಡಿ ಫೆಲೋಪಿಯನ್ ಟ್ಯೂಬ್ ಇನ್ ಸಚ್ ಕೇಸ್ ಅಲ್ಲಿ ಏನಾಗುತ್ತೆ ದಿಸ್ ಮೆಥಡ್ ಸ್ಪರ್ಮ್ಸ್ ಅಂಡ್ ಹೂವಾ ಕಲೆಕ್ಟೆಡ್ ಮಾಡ್ಕೊಂಡು ಅವ್ರ ಇಂಕ್ಲೂಸಿವ್ ಇದು ಬಡಿಕೊಳ್ತೀವಿ ಅಪ್ಪರ್ ಪಾರ್ಟ್ ಆಫ್ ಫೆಲೋಪಿಯನ್ ಕೆಲವು ಸರಿ ಸ್ಪರ್ಮ್ ಪ್ರೊಡ್ಯೂಸ್ ಆಗಲ್ಲ ಅಂದ್ರೆ ಸ್ಪರ್ಮ್ ತಗೋಬಹುದು ಫ್ರಮ್ ಎ ಡೋನರ್ ಇದು ಸ್ಪರ್ಮ್ ಏನೋ ಪ್ರೊಡಕ್ಷನ್ ಆಗುತ್ತೆ ಬಿಡಿ ಅಂದ್ರೆ ಒಲಿ ಎಗ್ ನ ಅಷ್ಟೇ ಟ್ರಾನ್ಸ್ಫರ್ ಮಾಡಿ ಇದ್ರಲ್ಲಿ ತೊಂದರೆ ಇದ್ದಾಗ ಏನ್ ಮಾಡ್ತಾರೆ ಎಗ್ ಸ್ಪರ್ಮ್ ಪ್ರೊಡಕ್ಷನ್ ಆಗಲ್ಲ ಅಂದ್ರೆ ಒಳಗಡೆ ಎಲ್ಲ ಡೆವಲಪ್ಮೆಂಟ್ ಬೇಕಾದಂತ ಎಲ್ಲ ನಾರ್ಮಲ್ ಇದೆ ಇಂಟ್ರೆಸ್ಟ್ ಇದೆ ಫೆಲೋಪಿಯನ್ ಟ್ಯೂಬ್ ನಾರ್ಮಲ್ ಸೂಟಬಲ್ ಎನ್ವೈರ್ಮೆಂಟ್ ಇದೆ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಎಗ್ ಸ್ವರ್ಮ್ ಪ್ರೊಡ್ಯೂಸ್ ಆಗ್ತಿಲ್ಲ ಅಂದಾಗ ಟೇಕ್ ಐದರ್ ಈ ಎಗ್ ಅಷ್ಟೇ ಪ್ರೊಡ್ಯೂಸ್ ಆಗ್ತಿಲ್ಲ ಅಂದಾಗ ಎಗ್ ನ ಸಿಕ್ತ ಮಾಡ್ತಾರೆ ಸ್ವರ್ಮ್ ಇಂಡಿವಿಜುವಲಿ ಇಲ್ಲ ಅಂತ ಕೌಂಟ್ ಕಡಿಮೆ ಇದೆ ಅಂದಾಗ ಎಗ್ ಅಂಡ್ ಸ್ವರ್ಮ್ ಕಲೆಕ್ಟೆಡ್ ದೇ ಗೋಯಿಂಗ್ ಟು ಟ್ರಾನ್ಸ್ಫರ್ ದೋಸ್ ಗ್ಯಾಮೆಟ್ಸ್ ಎಗ್ ಅಂಡ್ ಸ್ವರ್ಮ್ ಅನ್ನು ಗ್ಯಾಮೆಟ್ಸ್ ಗ್ಯಾಮೆಟ್ಸ್ ದೇ ಆರ್ ಟ್ರಾನ್ಸ್ಫರ್ ಇನ್ ದಿ ಫೆಲೋಪಿಯನ್ ಟ್ಯೂಬ್ ದೆನ್ ದ ಸೆಲ್ಸ್ ಟೆಕ್ನಿಕ್ ಇಸ್ ಕಾಲ್ಡ್ ಇಸ್ ಎ ಗ್ಯಾಮೆಟ್ ಇಂಟ್ರಾ ಫೆಲೋಪಿಯನ್ ಇನ್ವಿಟ್ರೋ ಫರ್ಟಿಲೈಸ್ ಹೊರಗಡೆ ಫರ್ಟಿಲೈಸ್ ಆದಂತ ಝೈಗೋಟ್ ನ ಫೆಲೋಪಿಯನ್ ಟ್ಯೂಬ್ ಆಫ್ಟರ್ ಫರ್ಟಿಲೈಸೇಷನ್ ಇನ್ ಇನ್ವಿಟ್ರೋ ಝೈಗೋಟ್ ಇಸ್ ಟ್ರಾನ್ಸ್ಫಾರ್ಮ್ಡ್ ಬೈ ಟೆಕ್ನಿಕ್ ಝೈಗೋಟ್ ಇಸ್ ಟ್ರಾನ್ಸ್ಫಾರ್ಮ್ಡ್ ಬೈ ಫೆಲೋಪಿಯನ್ ಟ್ಯೂಬ್ ಇಸ್ ಕಾಲ್ಡ್ ಆಸ್ ಝೈಗೋಟ್ ಇಂಟ್ರಾ ಫೆಲೋಪಿಯನ್ ಟ್ರಾನ್ಸ್ಫರ್ ಸಮ್ ಕೇಸ್ ದಿ ಎಗ್ ಇಸ್ ನಾಟ್ ಪ್ರೊಡ್ಯೂಸ್ಡ್ ಓವಮ್ ಇಸ್ ನಾಟ್ ಪ್ರೊಡ್ಯೂಸ್ ಇನ್ ಎ ಫೀಮೇಲ್ ಅಂಡ್ ಸ್ಪರ್ಮ್ ಇಸ್ ನಾಟ್ ಪ್ರೊಡ್ಯೂಸ್ ಇನ್ ಎ ಮೇಲ್ಸ್ ದೆನ್ ಯು ಕ್ಯಾನ್ ಬಿ ಟೇಕಿಂಗ್ ದಿ ಓವಮ್ ಫ್ರಮ್ ದಿ ಡೋನರ್ ಅಂಡ್ ಸ್ಪರ್ಮ್ ಆಲ್ಸೋ ಫ್ರಮ್ ದಿ ಡೋನರ್ ಅಂಡ್ ದಿ ವಿ ಆರ್ ಗೋಯಿಂಗ್ ಟು ಟ್ರಾನ್ಸ್ಫರ್ ಅಂಡ್ ದಿ ಕಾಲ್ ಯಾವ ತಾಯಿಗೆ ಮಗು ಬೇಕು ಅನ್ನೋಂತ ಸಂದರ್ಭದಲ್ಲಿ ತನ್ನ ತಾನೇ ಸಾಕು ಕೊಡುವುದು ಎಗ್ ಬೇಬಿ ಡಿಫ್ರೆಂಟ್ ಆಗೋದು ಸ್ವರ್ಮ್ ಸಂತೆ ಇರ್ಬೋದು ಅದ ಸಮ್ ಟೈಮ್ಸ್ ಸ್ವರ್ಮ್ ತಂದೆ ಇರ್ಬೋದು ಅದೇ ತಂದೆ ಎಗ್ ಸಾಕಿ ಏನಿಲ್ಲ ಅವಾಗ ದೇ ಕ್ಯಾನ್ ಟೇಕ್ ಅಪ್ ದಟ್ ಎಗ್ ಫ್ರಮ್ ದಿ ಡೋನರ್ ಅಂಡ್ ದಟ್ ಇಸ್ ಗ್ಯಾಮೆಟ್ ದಟ್ ಗ್ಯಾಮೆಟ್ ಇಸ್ ಟ್ರಾನ್ಸ್ಫರ್ಡ್ ಟು ಫೆಲೋಪಿಯನ್ ಟು ದೆನ್ ಇಸ್ ಕಾಲ್ಡ್ ದಟ್ ಇಸ್ ಎ ಗ್ಯಾಮೆಟ್ ಇಂಟ್ರಾ ಫೆಲೋಪಿಯನ್ ಟ್ರಾನ್ಸ್ಫರ್ ಇನ್ ಗ್ಯಾಮೆಟ್ ಇಂಟ್ರಾ ಫೆಲೋಪಿಯನ್ ಟ್ರಾನ್ಸ್ಫರ್ ಇಲ್ಲಿ ಇದು ದೀಗಾ ಮಾಡ್ಕೊಂಡು ಗಿಫ್ಟ್ ಅಂಡ್ ಜಿ ಗಿಫ್ಟ್ ಅಂದ್ರೆ ಏನು ಗ್ಯಾಮೆಟ್ ಇಂಟ್ರಾ ಫೆಲೋಪಿಯನ್ ಟ್ರಾನ್ಸ್ಫರ್ ಜಿಫ್ಟ್ ಅಂದ್ರೆ ಝೈಗೋಟ್ ಇಂಟ್ರಾ ಫೆಲೋಪಿಯನ್ ಟ್ರಾನ್ಸ್ಫರ್ ಅಲ್ಲಿ ವದದಲ್ಲಿ ಹತ್ತ ಇದೆ ಝೈಗೋಟ್ ಇಸ್ ಬಿಕಾಸ್ ಗ್ಯಾಮೆಟ್
Now, in certain cells, you know, in 5 months, IGF and EP explain what steps on the way, that right, all those steps, what I written. For example, IGF is to delegate, that's not the other, right, those steps. Now, let me pass on the medical device, what is the gene pen, what is the gene? You know, then, intra cytoplasmic sperm, with the IC, intra cytoplasmic, what is the gene? Sperm is transferred. Sometimes, you know, this is egg. Egg is not able, egg is not able to fertilize by sperm. So sperm fertilize by samarthya illa iddaga. Anta sandarbhadalli en madtare, this sperm en madtare, they want this continuity. This is egg. Ee egg kuda adige inject into the cytoplasm. This sperm en madtare inject madtare, egg kalustare into the cytoplasm of the egg. It is called in as a, yavaga sperm is inability to fertilize egg. They transfer this sperm into the body called the egg will transfer martyr. It called the procedure they have specialized procedure martyr. Ali, we to form a embryo martyr in label. Ignore the window. The label and the sperm is directly injected. Sperm is directly injected into the womb. The label is the window of the sperm and the direct transmitter. The sperm point conveyed. However, these sperms are not capacity to fertilize the samarthya illa iddaga. Anta sandarbhadalli motility of sperms kadame iddaga. Idu capacity illade iddaga. Anta sandarbhadalli ee one sperm enu madre in this technically they carried out in laboratory where the sperm is directly transferred into the cytoplasm of the egg. That is intracellular cytoplasmic sperm cytoplasm ide. Artificial insemination. ಈ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಅನ್ನು ಯಾವಾಗ್ರೆ ಇಸ್ ಅಸ್ ಇನ್ಎಬಿಲಿಟಿ ಇದ್ದಾಗ ಯಾವಾಗ ಇಸ್ಲಿ ಬಿಟ್ಟು ಕಳ್ದಿನಿ ಸಮ್ ಟೈಮ್ಸ್ ಲೋ ಸ್ಪರ್ಮ್ ಕೌಂಟ್ ಸ್ಪರ್ಮ್ನ ಕೌಂಟ್ ಕಡಿಮೆ ಇದ್ದಾಗ ಅಥವಾ ಕಳ್ದಿನಿ ಈಸ್ ಇಸ್ಲಿ ಬಿಡಿನ ಏಜ್ ಆಫ್ ವೆರಿ ಲೋ ಸ್ಪರ್ಮ್ ಕಂಟಿನ್ ಏಜ್ ಆಫ್ ಪ್ರೇಷನ್ ಆದಾಗ ಆಮೇಲೆ ಬಿಟ್ಟು ಕಳ್ದಿನಿ ಇನ್ ಸಡನ್ ಕೇಸ್ ಅಲ್ಲಿ ಇಸ್ಲಿ ಮೇಲ್ ಪಾರ್ಟ್ನರ್ ಇನ್ಎಬಿಲಿಟಿ ಟು ಬಿಟ್ಟು ಕಳ್ದಿನಿ ಇನ್ಸೆಮಿನೇಟ್ ದಿ ಫೀಮೇಲ್ ಫೀಮೇಲ್ ಒಳಗಡೆ ಕಾಪ್ಲೇಟರಿ ಆರ್ಗನ್ಸ್ ಅಲ್ಲಿ ಏನಾದ್ರು ತೊಂದರೆ ಇದ್ದಾಗ ಪೆನಿಸ್ ಅಲ್ಲಿ ಏನಾದ್ರು ತೊಂದರೆ ಇದ್ದಾಗ Male unable to transfer the semen into the female people tractors get transfer madakagala like iddaga adha in case of low sperm count iddaga okay in age let we go for artificial insemination now sperm na transfer madu yakare illi ivanalli inability to inseminate sperm transfer madak samarthya illa ivanalli this is the male defects ide ena tondre ide what you call them is that is extra genitalia ada tondre irbodu ಸಮಟೈಮ್ಸ್ ಸ್ಪರ್ಮ್ ಕೌಂಟ್ ಕಡಿಮೆ ಇರ್ಬೋದು ಅವಾಗ ಸ್ಪರ್ಮ್ಸ್ ಒಳಗಡೆ ಹೋಗೋದಿಲ್ಲ ಅವುಗಳಲ್ಲಿ ಲೋ ಸ್ಪರ್ಮ್ಸ್ ಇದ್ದಾಗ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಲೋ ಸ್ಪರ್ಮ್ ಕೌಂಟ್ ಇದ್ದಾಗ ಇನ್ಎಬಿಲಿಟಿ ಟು ಇನ್ಸೆಮಿನೇಟ್ ಯಾವ ರೀಸನ್ ಇಟ್ಕೋಬೇಕು ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಇಸ್ಕಲ್ ದೇ ಗೋಯಿಂಗ್ ಟು ಟ್ರಾನ್ಸ್ಫರ್ ದಿ ಸೆಮನ್ ಇಂಟು ದಿ ಫಿಮೇಲ್ ಜೆನಿಟಲ್ ಟ್ರ್ಯಾಕ್ಟ್ ದಿ ಜೆನಿಟಲ್ ಟ್ರ್ಯಾಕ್ಟ್ ಗೆ ಟ್ರಾನ್ಸ್ಫರ್ ಮಾಡ್ತಾರೆ ದೇ ಕ್ಯಾನ್ ಬಿ ಟ್ರಾನ್ಸ್ಫರ್ ಇಂಟು ದಿ ವಜೈನಾ ಆರ್ ದೇ ಕ್ಯಾನ್ ಬಿ ಟ್ರಾನ್ಸ್ಫರ್ ಇಂಟು ದಿ ಯೂಟ್ರಸ್ ಕೃತಕವಾಗಿ ಅದನ್ನ ಇಂಜೆಕ್ಷನ್ ಟ್ರಾನ್ಸ್ಫರ್ ಮಾಡಕ್ ಒಂದು ಟ್ಯೂಬ್ ಇರುತ್ತೆ ಆ ಟ್ಯೂಬ್ ಮುಖಾಂತರ ದಿಗೊಂದು ಟ್ರಾನ್ಸ್ಫರ್ ಯು ಕ್ಯಾನ್ ಸೀ ದಟ್ ಕಾಲ್ಡ್ ವೆಟರ್ನರಿ ಹಾಸ್ಪಿಟಲ್ಸ್ ರಿಯಲಿ ಯು ಕ್ಯಾನ್ ಸೀ ಯುವರ್ ಕೌಸ್ ಇಸ್ ಇನ್ಸೆಮಿನೇಟೆಡ್ artificially inseminated the sperm of the what called as a elite bull into transfer martyr in hybrid tadigalanna padkondutte nodi ikkada is how method technically they going to transfer the semen into the female genital tract ge transfer martare artificially krutakavagi anukondene se here is technique semen is another transfer martare then what called as elite transfer martare into the what called as a husband and other semen ಆರ್ ಇಟ್ ಇಸ್ ಸೆಮನ್ ಫ್ರಮ್ ದಿ ಡೋನರ್ ಇವನ್ ಡಿಫೆಕ್ಟ್ ಇದ್ದಾಗ ಎಕ್ಸ್ಟ್ರಾ ಜೆನಿಟಲ್ ಡಿಫೆಕ್ಟ್ ಇದ್ದಾಗ ಅವನ ಸ್ಪರ್ಮ್ ಕೌಂಟ್ ಚೆನ್ನಾಗಿದೆ
ಹಸ್ಬೆಂಡ್ ಅವನೇ ಹಸ್ಬೆಂಡ್ ಇಂದ ಇರ್ಬೋದು ಅಥವಾ ಈಗ ಸ್ಪರ್ಮ್ ಕೌಂಟ್ ಬಹಳ ಜಾಸ್ತಿ ಇದೆ ಅಂತ ಅಂದಾಗ ಬೇರೆ ಡೋನರ್ಸ್ ಅಂತ ಹೇಳ್ಬೋದು ಆ ಸೆಮನ್ ಏನ್ ಮಾಡಿದ್ರೆ ಇನ್ಕ್ರೀಸ್ ಆಯ್ತಾನೆ ಇದ್ರಿ ವಜೈನ ಆರ್ ಇಂಟದಿ ಯುಟ್ರಸ್ ಇಫ್ ಇಟ್ ಇಸ್ ಟ್ರಾನ್ಸ್ಫರ್ ಇಂಟದಿ ಯುಟ್ರಸ್ ದೆನ್ ಕಾಲ್ಡ್ ಇಟ್ ಇಸ್ ಎ ಇಂಟ್ರಾ ಯುಟ್ರೈನ್ ಇನ್ಸೆಮಿನೇಷನ್ ಟ್ರಾನ್ಸ್ಫರ್ ಆಫ್ ಎ ಸೆಮನ್ ಇಂಟದಿ ಜೆನಿಟಿಕಲ್ ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಗೆ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಅದನ್ನ ನಾವು ಇಂಟ್ ಟ್ರಾನ್ಸ್ಫರ್ ಇಂಟದಿ ವಜೈನ ಟ್ರಾನ್ಸ್ಫರ್ ಮಾಡ್ತೀವಿ ನ್ಯಾಚುರಲಿ ಆರ್ ಇಫ್ ಇಟ್ ಇಸ್ ಗೋಯಿಂಗ್ ಟು ಟ್ರಾನ್ಸ್ಫರ್ ಇಂಟದಿ ಯುಟ್ರಸ್ ಟ್ರಾನ್ಸ್ಫರ್ ಮಾಡ್ರೆ ಸೆಮನ್ ಇಟ್ ಇಸ್ ದಿಸ್ ಕಾಲ್ಡ್ ಅದಕ್ಕೆ ಅಂದ್ರೆ ಇಂಟ್ರಾ ಯುಟ್ರೈನ್ ಇನ್ಸೆಮಿನೇಷನ್ IUI IUI ಇಂಟ್ರಾ ಯುಟ್ರಸ್ ಇನ್ಸೆಮಿನೇಷನ್ ಇಲ್ಲಿ ನಿಮಗೆ ಎರಡು ಪದಗಳನ್ನು ನಾವು ನೋಡ್ಕೊಂಡ್ವಿ ಒಂದು ಸ್ಥಾನ ಇಂಟ್ರಾ ಯುಟ್ರೈನ್ ಇನ್ಸೆಮಿನೇಷನ್ ಇಂಟ್ರಾ ಯುಟ್ರೈನ್ ಟ್ರಾನ್ಸ್ಫರ್ ಎರಡು ಇಂಟ್ರಾ ಯುಟ್ರೈನ್ IUT ನೋಡಿದ್ವಿ ಆಗಲೇ ಹೇಳಿದ್ವಿ ट्रांसफर ट्रांसफर embryo into the uterus ಇಲ್ಲಿ ನಾವು embryo ಟ್ರಾನ್ಸ್ಫರ್ ಮಾಡ್ಬೇಕು ಇಲ್ಲಿ ಬಂದಾಗ IUI ಅಂದ್ರೆ ಟ್ರಾನ್ಸ್ಫರ್ ಆಫ್ ಏನ್ ಟ್ರಾನ್ಸ್ಫರ್ ಮಾಡ್ತೀವಿ ಟ್ರಾನ್ಸ್ಫರ್ ಆಫ್ ಸೆಮನ್ ಇದು ಸೆಮನ್ ಸೆಮನ್ ಇಂಟು ದಿ ಯುಟ್ರಸ್ ದಿಸ್ ಇಸ್ ದಿ ಡಿಫರೆನ್ಸ್ ಇಲ್ಲಿ ಸೆಮನ್ ನ ಕಳಿಸೋದು ಇಲ್ಲಿ embryo transfer these are the difference in IUT and IUI this IUT is what called as IU with this I want to complete the chapter called as reproductive health reproductive health ಗೆ ಸಂಬಂಧಪಟ್ಟಂತ ನಾನು ಚಾಪ್ಟರ್ ಮುಗಿಸಿದೆ ಇಲ್ಲಿ so many questions ಇದೆ ನೀವು ಆಸ್ಕ್ ಮಾಡಿದ ಎಕ್ಸಾಮಿನೇಷನ್ ಅಲ್ಲಿ ಈಜಿಯಾಗಿ ಬರೀಬಹುದು periodic abstinence ಅಂದ್ರೆ ಏನು ನೋಡಿ ಕಲ್ದಿನೆ ಸೇ ಡಿಫರೆಂಟ್ ನೋಡಿ ಕಲ್ದಿನೆ ಸೇ abstain from the coitus ಇಲ್ಲಿ ಫರ್ಟೈಲ್ ಪಿರಿಯಡ್ ಅಂತ ಕಲ್ದಿನೆ ಸೇ 16 ಟು 17 ಡೇಸ್ ಇದೆ ಲ್ಯಾಕ್ಟೇಷನ್ ಅಂದ್ರೆ ಇಂಟೆನ್ಸ್ ಲ್ಯಾಕ್ಟೇಷನ್ ಇಲ್ಲಿ ಓವುಲೇಷನ್ ಇಸ್ ಸೈಕಲ್ ಇಸ್ ಅಬ್ಸೆಂಟ್ ಸೊ ದಿಸ್ ಇಸ್ ದಿಸ್ ವಾಟ್ ಕಾಲ್ ಯುವರ್ ಸೆಕ್ಷುಯಲ್ ಕಾಂಟ್ಯಾಕ್ಟ್ ದೇರ್ ಇಸ್ ನೋ ಲೆಸ್ ಚಾನ್ಸ್ ಆಫ್ ಕನ್ಸೀವ್ ಕಾಲ್ಡ್ ಪ್ರೆಗ್ನೆನ್ಸಿ ಆಗುತ್ತೆ ಬಿಕಾಸ್ ವ್ಯಾಸೆಕ್ಟಮಿ ಇಸ್ ಎ ಮೇಲ್ ಸರ್ಕುಲೇಷನ್ ಟೆಕ್ನಿಕ್ ಟು ಡುಬೆಕ್ಟಮಿ ಅಂತ ಕರೆಯ ಫೀಮೇಲ್ ಸರ್ಕುಲೇಷನ್ ಟೆಕ್ನಿಕ್ ಅಂತ ಬರಿ ಬಟ್ ಕಾಲ್ ದಿಸ್ ಅಕಾರ್ಡಿಂಗ್ ಟು ವರ್ಲ್ಡ್ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ವಾಟ್ ಇಸ್ ಎ ರಿಪರ್ಟಿ ಅಂತಂದ್ರೆ ಇಟ್ಸ್ ಕಾಲ್ಡ್ ಟೋಟಲ್ ವೆಲ್ಬೀಯಿಂಗ್ ಇನ್ ಆಲ್ ಆಸ್ಪೆಕ್ಟ್ಸ್ ಆಫ್ ದಿ ರಿಪ್ರೊಡಕ್ಷನ್ ಲೈಕ್ ವಾಟ್ ಕಾಲ್ ಸೋಷಿಯಲ್ ಮೆಂಟಲ್ ಆಮೇಲೆ ವಾಟ್ ಕಾಲ್ ದಿನ್ ಇಸ್ ಎ ಫಿಸಿಕಲ್ ಬಿಹೇವಿಯರ್ ಲೈಕ್ ದಿಸ್ ಅಂಡ್ ವಾಟ್ ಕಾಲ್ ದಿನ್ ಇಸ್ ಎ ವೆನ್ ಡಸ್ ದಿ ಫ್ಯಾಮಿಲಿ ಪ್ಲಾನಿಂಗ್ ವಾಸ್ ಇದನ್ನ ಮಾಡಿದ್ರು ಪ್ರೋಗ್ರಾಮ್ ಅಸ್ ಇನಿಷಿಯೇಟೆಡ್ ಇನ್ ಇಯರ್ 1971 ಅಂತ ಅಂಡ್ ವಾಟ್ ಕಾಲ್ ದಿನ್ ಇಸ್ ನೇಮ್ ನ್ಯೂ ಓರಲ್ ಕಾಂಟ್ರಸೆಪ್ಟಿವ್ ಡೆವಲಪ್ ಬೈ CDRIS ಐ ಎಲ್ ಬಿಟ್ಕೊಳ್ಳಿ ಮತ್ತೆ ಕಾಲ್ ವಾಟ್ ಇಸ್ ದಿ ಬೈ ಕಾಂಟ್ರಸೆಪ್ಟಿವ್ ವಾಟ್ ಇಸ್ ದಿ ಓರಲ್ ಪಿಲ್ ವಾಟ್ ಇಸ್ ದಿ ರೆಫರೆನ್ಸ್ ವಾಟ್ ಇಸ್ ಓರಲ್ ಪಿಲ್ ಇಟ್ ಇಸ್ ಎ ಟ್ಯಾಬ್ಲೆಟ್ ಇಟ್ ಕಾಂಬಿನೇಷನ್ ಆಫ್ ದಟ್ ವಾಟ್ ಕಾಲ್ ಪ್ರೊಜೆಸ್ಟ್ರಾನ್ ಯೂಸ್ ಕಾಂಬಿನೇಷನ್ ಇಟ್ ಕ್ಯಾನ್ ಗಿವನ್ ಫಾರ್ ಅಬೌಟ್ 21 ಡೇಸ್ ಇಸ್ ಒನ್ ಆಫ್ ದಿ ಕಾಂಟ್ರಸೆಪ್ಟಿವ್ ಡಿವೈಸ್ ನೆಕ್ಸ್ಟ್ ವಾಟ್ ಕಾಲ್ ಇನ್ಫರ್ಟಿಲ್ ನೇಬಿಲಿಟಿ ಆಫ್ BRH ನೆಕ್ಸ್ಟ್ ವಾಟ್ ಇಸ್ ನೇಮ್ ದಿ ಹಾರ್ಮೋನ್ ರಿಲೀಸಿಂಗ್ ಐಡಿಸ್ ಹಾರ್ಮೋನ್ ರಿಲೀಸಿಂಗ್ ಐಡಿ LH29 ನೆಕ್ಸ್ಟ್ ವಾಟ್ ಕಾಲ್ ದಿನ ಇಲ್ಲಿ ಕೆಲವು ವಾಟ್ ಇಸ್ ಅಮೋಸಿಸ್ ಅಂದ್ರೆ ಡಿಟರ್ಮಿನೇಷನ್ ಆಫ್ ದ ಸೆಕ್ಸ್ ಆಫ್ ದಿ ಇಂಡಿವಿಜುವಲ್ ಬೇಸ್ ಆನ್ ವಾಟ್ ಕಾಲ್ ಕ್ರೋಮೋಸೋಮಲ್ ಪ್ಯಾಟರ್ನ್ ವಿಮೆನ್ಸ್ ಗಳು ಕೂಡ ಹತ್ಯೆ ಆಗೋದ್ರಿಂದ ಇದು ವೆರಿ ಸಿಗ್ನಿಫಿಕೆನ್ಸ್ ಆಗಿದೆ ಅಂತ ಹೇಳಿ ನೆಕ್ಸ್ಟ್ ವಾಟ್ ಕಾಲ್ ದಿನ ಇಸ್ ವಾಟ್ ಡಿಫರೆನ್ಸ್ ಬಿಟ್ವೀನ್ ವ್ಯಾಸೆಕ್ಟಮಿ ಟು ಬೆಕ್ಟಮಿ ಅಲ್ಲಿ ಏನ್ ಮಾಡ್ತಾರೆ ವ್ಯಾಸೆಕ್ಟಮಿ ಕಟ್ ಮಾಡಿದ್ರಲ್ಲಿ ಫಿಲೋಪಿಯನ್ ಟ್ಯೂಬ್ ಕಟ್ ಮಾಡಿ ಟೈಮ್ ಮಾಡ್ತಾರೆ ಅದನ್ನ ನೆನ್ಕೊಂಡು ಹೇಳಿ ಮೇಲ್ಸ್ ಅಲ್ಲಿ ಮಾಡುವಂತ ರಿಲೇಸ್ ಟೆಕ್ನಿಕ್ ನ ವ್ಯಾಸೆಕ್ಟಮಿ ಫೀಮೇಲ್ಸ್ ಅಲ್ಲಿ ಫೀಮೇಲ್ಸ್ ಆಗಕ್ಕೆ ಟೊಬೆಕ್ಟಮಿ ಅಂತ ಕರಿತೀವಿ ನೆಕ್ಸ್ಟ್ ವಾಟ್ ಕಾಲ್ ದಿನ ಇಸ್ ಫೋರ್ ಸಿಂಪ್ಟಮ್ಸ್ ಆಫ್ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ನ ಫೋರ್ ಸಿಂಪ್ಟಮ್ಸ್ ನಿಮಗೆ ಒಳಚಿಂಗ್ ವಾಟ್ ಕಾಲ್ ದಿನ ಸ್ವೆಲಿಂಗ್ ಅನ್ನೋಂಥದ್ದು ಆಮೇಲೆ ಜನರೇಟಿವ್ ರೀಜನ್ಸ್ ಅಲ್ಲಿ ಇದೆಲ್ಲ ಸಿಂಪ್ಟಮ್ಸ್ ಇಚ್ಚಿಂಗ್ ಆಗುವಂಥದ್ದು ಸ್ವೆಲಿಂಗ್ ಆಗುವಂಥದ್ದು ಫ್ಲೂಯಿಡ್ ಡಿಸ್ಚಾರ್ಜ್ ಆಗುವಂಥದ್ದು ಪೇನ್ ಆಗುವಂಥದ್ದು ಸ್ವೆಲಿಂಗ್ ಆಗುವಂಥದ್ದು
ಎಲ್ಲಾ ಬರೀಬೇಕೋ ಅಲ್ಲ ಸಿವಿಯರ್ ಕೇಸ್ ಅಲ್ಲಿ ನಾವು ಟೆಲ್ಮಿಕ್ ಇನ್ಫ್ಲಮೇಟರಿ ಬರೋದ್ರಿಂದ ತಪಾಸಿಸ್ ಎಲ್ಲ ಸ್ಕಿಲ್ ಬರ್ತವೆ ಆಗ್ತವೆ ನಾವು ಲೇಟೆಸ್ಟ್ ಸಿಂಪ್ಟಮ್ಸ್ ಅನ್ನು ಬರೀಬಹುದು ಕೆಸಿ ಗರ್ಡೋಸ್ ಆಫ್ ಕಾಲ್ಡಿನೆಸ್ ನೆಕ್ಸ್ಟ್ ಎಕ್ಸ್ಪ್ಲೇನ್ ಬ್ರೀಫ್ಲಿ ತ್ರೀ ನ್ಯಾಚುರಲ್ ಮೆಥಡ್ಸ್ ಅನ್ನು ನೀವು ಹೇಳಿ ಅಂತ ಹೇಳಿದಾಗ ನೋಡಿ ಕಾಲ್ ಬ್ರೀಡಿಂಗ್ ಅಬ್ಸ್ಟಿನೆನ್ಸ್ ಕೈಟಸ್ ಇಂಟರಪ್ಟಸ್ ಲ್ಯಾಕ್ಟೇಷನ್ ಅನ್ನು ಇವುಗಳ ಬಗ್ಗೆ ಬರೀ ನೆಕ್ಸ್ಟ್ ನೋಡಿ ಕಾಲ್ಡಿನೆಸ್ ನೇಮ್ ದಿ ಬ್ಯಾರಿಯರ್ಸ್ ಯೂಸ್ಡ್ ಇನ್ ಟು ಅವಾಯ್ಡ್ ದಿ ಚೈಲ್ಡ್ ಬರ್ತ್ ಅಲ್ಲಿ ಕಾಂಡೋಮ್ ಡಯಾಫ್ರಾಮ್ಸ್ ವಾಯ್ಡ್ಸ್ ಸರ್ವೈಕಲ್ ಕ್ಯಾಪ್ಸ್ How does these barriers prevent the other? They are prevent what? They are prevent the meeting of physically meeting of sperm and egg. Now meet again, na thare gattave. Antavare. What are intrauterine devices? Intrauterine device contraceptive devices. Intrauterine intras are called devices to prevent the conception. Those are called intrauterine devices. In general, so intrauterine devices le non medicated le this so pide copper le this copper tea le hormonal le LNG 20 un bare. ನೆಕ್ಸ್ಟ್ ನೋಡಿಕೊಳ್ಳಿ ವಾಟ್ ಆರ್ ದಿ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಗಳು ಯಾವುವು ಅಂತ ಎಕ್ಸ್ಪ್ಲೇನ್ ವಾಟ್ ಆರ್ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಂದ್ರೆ ಡಿಸೀಸ್ ಜರ ಟ್ರಾನ್ಸ್ಮಿಟೆಡ್ ಫ್ರಮ್ ದಿ ನೋಡಿಕೊಳ್ಳಿ ನಿಮಗೆ ಯಾವ ಕಾಂಟ್ಯಾಕ್ಟ್ ಇಸ್ ದಿ ಸೆಕ್ಷುಯಲ್ ಕಾಂಟ್ಯಾಕ್ಟ್ ಫ್ರಮ್ ಇನ್ಫೆಕ್ಟೆಡ್ ಪರ್ಸನ್ ಅಂತ ಆಗುತ್ತೆ ಅಂತ ಬರೀಬೇಕು ಎಕ್ಸಾಂಪಲ್ಸ್ ಗೊನೇರಿಯಾ ಸಿಫಿಲಿಸ್ ಬರೀಬೇಕು ವಾಟ್ ಇಸ್ ಎಂಟಿಪಿಆರ್ ಅಂಡ್ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ನೋಡಿಕೊಳ್ಳಿ ನಿಮಗೆ ಇಂಟೆನ್ಷನ್ ವಾಲಂಟರಿ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಬಿಫೋರ್ ಫುಲ್ ಟರ್ಮ್ ಅಂತ ಬರೀಬೇಕು ವೆನ್ ಇಟ್ ಇಸ್ ಅಡ್ವೈಸ್ ಅಂದ್ರೆ 12 ವೀಕ್ಸ್ ಆಫ್ ಅಥವಾ ಫಸ್ಟ್ ಟ್ರೈಮಿಸ್ಟರ್ ಅಂತ ಬರೀ ವೈಟ್ ಇಸ್ ಲೀಗಲಿ ಬ್ಯಾಂಡ್ ಇನ್ ಅವರ್ ಕಂಟ್ರಿ ಬಿಕಾಸ್ ಮೋರ್ ಫೀಟಲ್ ಸಿಟಿ ಸೈಡ್ ಗೋಯಿಂಗ್ ಟು ಟೇಕ್ ಪ್ಲೇಸ್ ಬೈ ಮಿಸ್ಯೂಸಿಂಗ್ ದಿಸ್ ಅಂತ ಬರೀ ನೆಕ್ಸ್ಟ್ ಬರೀ ಇಲ್ಲಿ ಇನ್ನೊಂದು ಕೆಲವು ಕ್ವಶನ್ಸ್ ಗಳಲ್ಲಿ ಫೈವ್ ಪಾಸಿಟಿವ್ ಮೆಥಡ್ ಆಫ್ ಟ್ರಾನ್ಸ್ಮಿಷನ್ ಆಫ್ ಎಸ್ಟಿಡಿ ಹೆಂಗ್ ಟ್ರಾನ್ಸ್ಮಿಟ್ ಆಗುತ್ತೆ ಪ್ರಿವೆನ್ಷನ್ ಟ್ರಾನ್ಸ್ಮಿಟ್ ಹೆಂಗ್ ಆಗುತ್ತೆ ಸ್ಟ್ರೇಂಜರ್ಸ್ ಗಳು ಆಮೇಲೆ ಹೊಡ್ಕೊಳ್ತೇನೆ ಇನ್ಫೆಕ್ಟೆಡ್ ಪರ್ಸನ್ ಮಲ್ಟಿಪಲ್ ಪಾರ್ಟ್ನರ್ಸ್ ಗೆ ಸೆಕ್ಷುಯಲ್ ಕಾಂಟ್ಯಾಕ್ಟ್ ಇದ್ದಾಗ ಆಮೇಲೆ ಯೂಸ್ ಆಫ್ ಶೇರಿಂಗ್ ಆಫ್ ನೀಡಲ್ಸ್ ಬ್ಲಡ್ ಟ್ರಾನ್ಸ್ಮಿಷನ್ ಆಗಬೇಕಾರ ಇವೆಲ್ಲ ಕಾರಣಗಳಿಂದಲೂ ಆಗುತ್ತೆ ಅಂತ ಬರೀಬೇಕು ಆಮೇಲೆ ಪ್ರಿವೆನ್ಷನ್ ಅಂದ್ರೆ ಏನಂದ್ರೆ ಮಲ್ಟಿಪಲ್ ಪಾರ್ಟ್ ಕಾಂಟ್ಯಾಕ್ಟ್ ಇರಬಾರ್ದು ಸೆಕ್ಷುಯಲ್ ಕಾಂಟ್ಯಾಕ್ಟ್ ಇದೆ 11% ಇದೆ ಅವಾಯ್ಡ್ ಮಾಡುವಂಥದ್ದು ಯೂಸ್ ಆಫ್ ಕಾಂಡೋಮ್ಸ್ ಮಾಡುವಂಥದ್ದು ಇನ್ ಕೇಸ್ ಆಫ್ ಡೌಟ್ ಅಲ್ಲಿ ಇದು ಎಕ್ಸ್ಪರ್ಟ್ ಡಾಕ್ಟರ್ ಹ್ಯಾಸ್ ಕನ್ಸಲ್ಟೆಡ್ ಅನ್ನೋದು ದಿಸ್ ಆರ್ ಆಲ್ ದಿ ಸಮ್ ಆಫ್ ದಿ ಪ್ರಿವೆನ್ಷನ್ ಮೆಥಡ್ಸ್ ಅಂಡ್ ಎಕ್ಸ್ಪ್ಲೇನ್ ಜಿಎಫ್ಟಿ ಗ್ಯಾಮೆಟ್ ಇಂಟ್ರಾಫ್ಲೋಮೆಟರ್ ಅನ್ನೋದು ಗಿಫ್ಟ್ ಅಂತ ಜಿಫ್ಟ್ ಅಂತ ಕೇಳಿದ್ರೆ ಜೈಗೋಟ್ ಇಂಟ್ರಾಫ್ಲೋಮೆಟ್ ಟ್ರಾನ್ಸ್ಫರ್ ಬಗ್ಗೆ ಐವಿಎಫ್ ಅಂಡ್ ಇಟಿನ್ ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳ್ಬೋದು ಇನ್ವಿಟ್ರೋ ಫರ್ಟಿಲೈಸೇಷನ್ ಎಂಬ್ರಿಯೋ ಟ್ರಾನ್ಸ್ಫರ್ ICSI ಬಟ್ ICS ಅಂದ್ರೆ ಇಂಟ್ರಾಸೆಪ್ಟರ್ ಸ್ಪರ್ಮ್ ಇಂಜೆಕ್ಷನ್ ICSI ಅಂತ ಹೇಳ್ಬೋದು ಅಥವಾ ICST ಅಂತ ಹೇಳ್ಬೋದು ICSI ಅಂದ್ರೆ ಇಂಟ್ರಾಸೆಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಇವುಗಳನ್ನ ಒಟ್ಟಿಗೆ ಅಸಿಸ್ಟೆಡ್ ರೀಪ್ರೊಡಕ್ಟಿವ್ ಟೆಕ್ನಿಕ್ ಅಂದ್ರೆ ಕಪಲ್ಸ್ ಡು ನಾಟ್ ಹ್ಯಾವ್ ಎ ಚೈಲ್ಡ್ ದೇ ಕ್ಯಾನ್ ಗಿವ್ ದೋಸ್ ಕ್ಯಾನ್ ಬಿ ಅಸಿಸ್ಟೆಡ್ ಟು ಹ್ಯಾವ್ ಎ ಚೈಲ್ಡ್ ಟು ದಿಸ್ ಡಿಫರೆಂಟ್ ಟೆಕ್ನಿಕ್ಸ್ ದಟ್ ಕಾಲ್ಡ್ ದಿಸ್ ಅಸಿಸ್ಟೆಡ್ ರೀಪ್ರೊಡಕ್ಟಿವ್ ಟೆಕ್ನಿಕ್ಸ್ ಅಂತ ಹೇಳಬೇಕು ಲೈಕ್ ಎ ಶಾರ್ಟ್ ನೋಟ್ ಆನ್ ಜಿಫ್ಟ್ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ICSI ಇವರುಗಳು ಕೇಳ್ತಾರೆ ಇವನ್ನ ಚೆನ್ನಾಗಿ ಓದ್ಕೊಳ್ಳಿ ಯಾಕೆಂದ್ರೆ ದಿಸ್ ಇಸ್ ಎ ರಿಗಾರ್ಡಿಂಗ್ ಫಸ್ಟ್ ಯೂನಿಟ್ ಅಲ್ಲಿ ಇರೋ ಫೋರ್ ಚಾಪ್ಟರ್ ಕಂಪ್ಲೀಟೆಡ್ ವಿತ್ ದಿಸ್ ನಾ ಐ ವಾಂಟ್ ಟು ಕಂಪ್ಲೀಟ್ ದಿಸ್ ಕ್ಲಾಸ್ ಲೆಟ್ ಮೀ ಸ್ಟಾರ್ಟ್ ವಿತ್ ದ ನ್ಯೂ ಚಾಪ್ಟರ್ ನೆಕ್ಸ್ಟ್